ಕೊಡಗು ಸಂತ್ರಸ್ತರ ಮನೆಗಳ ಗುಣಮಟ್ಟದ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು ನಟಿ ಹರ್ಷಿಕಾ ಪುಣಚ. ಈಗ ನಟಿ ಹರ್ಷಿಕಾ ಪುಣಚ ಹೇಳಿಕೆಗೆ ಸಾರಾ ಮಹೇಶ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಹರ್ಷಿಕಾ ನಟಿ ಸಿನಿಮಾ ಬಗ್ಗೆ ಅವ್ರು ಮಾತನಾಡಬೇಕು, ಅದನ್ನ ಬಿಟ್ಟು ಈ ವಿಚಾರದ ಬಗ್ಗೆ ಮಾತನಾಡಿದ್ದು ಸರಿಯಲ್ಲ ಅಂತ ತಿರುಗೇಟನ್ನ ನೀಡಿದ್ದಾರೆ. ಇಲ್ಲಿ ಸಚಿವರಾಗಿರುವಂತಹ ಸಾರಾ ಮಹೇಶ್ ಅವರು ಸಂತ್ರಸ್ತರ ಮನೆಗಳ ಬಗ್ಗೆ ಏನ್ ಗೊತ್ತ್ರಿ ಅವರಿಗೆ, ವಾಸ್ತವ ಅರ್ಥ ಮಾಡಿಕೊಳ್ಳದೆ ತಜ್ಞರಂತೆ ಮಾತಾಡಬಾರದು ಅಂತ ಹರ್ಷಿಕಾ ಪುನಚ್ಚ ಅವರಿಗೆ ಇಲ್ಲಿ ತಿರುಗೇಟನ್ನ ನೀಡಿರುವಂತದ್ದು. ನಟಿ ಹರ್ಷಿಕಾ ಪುನಚ್ಚ ಹೇಳಿಕೆಗೆ ಸಾರಾ ಮಹೇಶ್ ಅವರು ತಿರುಗೇಟನ್ನ ನೀಡಿದ್ದಾರೆ. ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆಗಿದ್ದಾರೆ ಸಾರಾ ಮಹೇಶ್ ಅವರು. ಮನೆಗಳು ಕಟ್ಟಿರೋದು ಮಡಿಕೇರಿ ಯಾರವರು? ಸಿನಿಮಾ ನಟಿ ಅವರು. ಸಿನಿಮಾದ ಬಗ್ಗೆ ಹೇಳಿದ್ರೆ ಒಪ್ಕೋತಿದ್ದೆ. ಅವ್ರ ಯಾವಾಗ ತಾಂತ್ರಿಕ ತಜ್ಞರಾದ್ರೆ ಗೊತ್ತಿಲ್ಲ. ಅವರು ಅವ್ರು ಏನು ಓದಿದ್ದಾರೆ, ಅವ್ರ ತಾಂತ್ರಿಕತೆ ಏನು ಅನ್ನೋದ್ರ ಮೇಲೆ ಆಮೇಲೆ ಸರ್ಕಾರ ತೀರ್ಮಾನ ಮಾಡ್ತದೆ. ಥ್ಯಾಂಕ್ ಯು. ಕ್ವಾಲಿಟಿ ಇಲ್ಲ, ಮನೆಗಳು ಕಟ್ಟಿರೋದು ಮಡಿಕೇರಿ. ಯಾರವರು? ಸಿನಿಮಾ ನಟಿ. ಸಿನಿಮಾ ನಟಿ ಅವರು ಸಿನಿಮಾದ ಬಗ್ಗೆ ಹೇಳಿದ್ರೆ ಒಪ್ಕೋತಿದ್ದೆ. ಅವ್ರ ಯಾವಾಗ ತಾಂತ್ರಿಕ ತಜ್ಞರಾದ್ರೆ ಗೊತ್ತಿಲ್ಲ. ಅವ್ರು ಏನು ಓದಿದ್ದಾರೆ, ಅವ್ರ ತಾಂತ್ರಿಕತೆ ಏನು ಅನ್ನೋದ್ರ ಮೇಲೆ ಆಮೇಲೆ ಸರ್ಕಾರ ತೀರ್ಮಾನ ಮಾಡ್ತದೆ. ಪುಣಚ್ಚ ಪ್ರಮುಖವಾಗಿ ಸರ್ಕಾರದ ಕಡೆಯಿಂದ ಮನೆಗಳ ನಿರ್ಮಾಣ ಮಾಡಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುಣಮಟ್ಟದ ಬಗ್ಗೆ ಮಾತನಾಡಿದ್ದಕ್ಕೆ ಸಾರಾ ಮಹೇಶ್ ಅವರು ತಿರುಗೇಟನ್ನ ನೀಡಿರುವಂತದ್ದು ಏನ್ರಿ ಗೊತ್ತ ಅವರಿಗೆ? ಫಸ್ಟ್ ಆಫ್ ಆಲ್ ಹರ್ಷಿಕಾ ಪುಣಚ್ಚ ಯಾರು ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಅದಾದ್ಮೇಲೆ ಅಲ್ಲಿ ಮಾಧ್ಯಮದವರು ಹೇಳ್ತಾರೆ ನಟಿ ಅಂತ, ನಟಿನ ಸಿನಿಮಾದ ಬಗ್ಗೆ ಮಾತನಾಡಿದ್ರೆ ಒಪ್ಕೊಳ್ತಾ ಇದ್ದೆ, ಅದನ್ ಬಿಟ್ಟು ಇದ್ರ ಬಗ್ಗೆ ಮಾತನಾಡೋದು ಎಷ್ಟು ಮಟ್ಟಿಗೆ ಸರಿ? ಏನ್ ಗೊತ್ತಂತೆ ಅವರಿಗೆ ತಾಂತ್ರಿಕತೆ ಬಗ್ಗೆ ಏನ್ ಗೊತ್ತಂತೆ, ಏನ್ ನೋಡ್ಬಿಟ್ಟು ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಸಾರಾ ಮಹೇಶ್ ಅವರು ತಿರುಗೇಟನ್ನ ನೀಡಿರುವಂತದ್ದು. ಅಲ್ಲಿನ ಮನೆಗಳ ಗುಣಮಟ್ಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹರ್ಷಿಕಾ ಪುಣಚ್ಚ ಮಾತನಾಡಿರೋದ್ರ ಬಗ್ಗೆ ಸಾರಾ ಮಹೇಶ್ ಅವರು ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಏನ್ ಗೊತ್ತು ಅವರಿಗೆ ಟೆಕ್ನಿಕಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಅವರೇನು ಇಂಜಿನಿಯರ? ಇಂಜಿನಿಯರಿಂಗ್ ಆಗಿದ್ರೆ ಏನೋ ಒಂಥರ ಏನೋ ಗೊತ್ತಿತ್ತಪ್ಪ, ಅದಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಅನ್ಕೊಬಹುದಿತ್ತು ಅಂತ ಆ ಲೆಕ್ಕಾಚಾರದಲ್ಲಿ ಸಾರಾ ಮಹೇಶ್ ಅವರು ತಿರುಗೇಟನ್ನ ನೀಡಿದ್ದಾರೆ.